ಒಮ್ಮೆ ಒಂದು ಸುಂದರವಾದ ನದಿಯಿತ್ತು. ನದಿಯ ಪಕ್ಕದಲ್ಲಿ ಸಿಹಿಯಾದ ಹಣ್ಣುಗಳಿಂದ ತುಂಬಿದ ದೊಡ್ಡ ನೇರಳೆ ಮರ ನಿಂತಿತ್ತು. ಆ ಮರದ ಮೇಲೆ ಒಂದು ಬುದ್ಧಿವಂತ ಕೋತಿ ವಾಸಿಸುತ್ತಿತ್ತು. ಅದು ಪ್ರತಿದಿನ ನೇರಳೆ ಹಣ್ಣುಗಳನ್ನು ತಿನ್ನುತ್ತಾ ಸಂತೋಷವಾಗಿರುತ್ತಿತ್ತು. ಒಂದು ದಿನ ಒಂದು ಮೊಸಳೆ ನದಿಯಲ್ಲಿ ಈಜುತ್ತಾ ಮರದ ಬಳಿ ಬಂತು. ಕೋತಿ ಅದನ್ನು ಸ್ನೇಹದಿಂದ ಬರಮಾಡಿಕೊಂಡು ಸಿಹಿಯಾದ ನೇರಳೆ ಹಣ್ಣುಗಳನ್ನು ಹಂಚಿಕೊಂಡಿತು. ಸ್ವಲ್ಪ ಸಮಯದಲ್ಲೇ ಇಬ್ಬರು ಒಳ್ಳೆಯ ಸ್ನೇಹಿತರಾದರು. ಮೊಸಳೆ ಕೆಲವು ನೇರಳೆ ಹಣ್ಣುಗಳನ್ನು ತನ್ನ ಹೆಂಡತಿಗೆ ಮನೆಗೆ ತೆಗೆದುಕೊಂಡು ಹೋಯಿತು. ಹಣ್ಣುಗಳನ್ನು ತಿಂದ ನಂತರ ಅವಳು ಲೋಭಿಯಾಗಿದ್ದು, ಹಣ್ಣುಗಳು ಇಷ್ಟು ಸಿಹಿಯಾಗಿದ್ದರೆ ಕೋತಿಯ ಹೃದಯ ಇನ್ನೂ ಸಿಹಿಯಾಗಿರಬೇಕು ಎಂದು ಹೇಳಿ ಕೋತಿಯನ್ನು ಕರೆದುಕೊಂಡು ಬರಲು ತನ್ನ ಗಂಡನಿಗೆ ಹೇಳಿದಳು. ಮೊಸಳೆ ದುಃಖಪಟ್ಟರೂ ಅವಳ ಮಾತಿಗೆ ಒಪ್ಪಿಕೊಂಡಿತು. ಮುಂದಿನ ದಿನ ಮೊಸಳೆ ಕೋತಿಯನ್ನು ತನ್ನ ಮನೆಗೆ ಬರಲು ಆಹ್ವಾನಿಸಿತು. ಸ್ನೇಹಿತನ ಮೇಲೆ ನಂಬಿಕೆಯಿಟ್ಟು ಕೋತಿ ಮೊಸಳೆಯ ಬೆನ್ನಿನ ಮೇಲೆ ಕುಳಿತಿತು ಮತ್ತು ಇಬ್ಬರು ನದಿಯನ್ನು ದಾಟಲು ಆರಂಭಿಸಿದರು. ನದಿಯ ಮಧ್ಯದಲ್ಲಿ ಮೊಸಳೆ ನಿಂತು ಸತ್ಯವನ್ನು ಹೇಳಿತು. ತನ್ನ ಹೆಂಡತಿ ಕೋತಿಯ ಹೃದಯವನ್ನು ತಿನ್ನಲು ಬಯಸುತ್ತಿದ್ದಾಳೆ ಎಂದು. ಭಯಪಟ್ಟರೂ ಬುದ್ಧಿವಂತ ಕೋತಿ ಶಾಂತವಾಗಿಯೇ ಉಳಿದು, ನನ್ನ ಹೃದಯವನ್ನು ನಾನು ಮರದ ಮೇಲೆ ಬಿಟ್ಟು ಬಂದಿದ್ದೇನೆ ಎಂದು ಹೇಳಿತು. ಮೊಸಳೆ ಅದನ್ನು ನಂಬಿ ಮರದ ಕಡೆಗೆ ಹಿಂದಿರುಗಿತು. ಮರದ ಬಳಿ ಬಂದ ತಕ್ಷಣ ಕೋತಿ ಒಂದು ಕೊಂಬೆಗೆ ಹಾರಿ, ಯಾರೂ ಹೃದಯವಿಲ್ಲದೆ ಬದುಕಲಾರರು ಮತ್ತು ಲೋಭದಿಂದ ಮೊಸಳೆ ಒಳ್ಳೆಯ ಸ್ನೇಹವನ್ನು ಕಳೆದುಕೊಂಡಿದ್ದಾನೆ ಎಂದು ಹೇಳಿತು. ತನ್ನ ತಪ್ಪನ್ನು ಅರಿತ ಮೊಸಳೆ ನಾಚಿಕೆಪಟ್ಟು ನದಿಯಲ್ಲಿ ಈಜುತ್ತಾ ದೂರ ಸರಿಯಿತು.